ಕಾಂಗ್ರೆಸ್ ಪಕ್ಷದ ಭಾರತ್ ಜೋಡೋ ಯಾತ್ರೆಯಿಂದ ಬಿಜೆಪಿಗೆ ಏನು ನಷ್ಟವಿಲ್ಲ ಎಂದು ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಬೆಳಗಾವಿ ಜಿಲ್ಲೆಯ ಕಾಗವಾಡ ಪಟ್ಟಣದಲ್ಲಿ ಹೇಳಿಕೆಯನ್ನು ನೀಡಿರುವಂಥದ್ದು. ಕಾಗವಾಡ ಪಟ್ಟಣದಲ್ಲಿ ಮತಕ್ಷೇತ್ರದ ಕುಂದುಕೊರತೆ ಆಲಿಸಿದ ನಂತರ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಕಾಂಗ್ರೆಸ್ ಪಕ್ಷದವರು ಜೋಡೋ ಯಾತ್ರೆ ಮಾಡುವುದು ಸ್ವಾಭಾವಿಕ. ಅದರಂತೆ ಬಿಜೆಪಿ ಪಕ್ಷದಲ್ಲಿಯೂ ಸಹ ಜನಸಂಕಲ್ಪ ಯಾತ್ರೆ ನಡೀತಾ ಇದೆ. ನಮ್ಮ ಪಕ್ಷದ ಕೆಲಸ ಕಾರ್ಯಗಳನ್ನು ಜನರಿಗೆ ತೋರಿಸುವ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಅದರಂತೆ ಕಾಂಗ್ರೆಸ್ ಪಕ್ಷದವರು ಸಹ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಮಾಧ್ಯಮಗಳಿಗೆ ಸಂಸದರು ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಮೇಲೆ ಏನಾಗುವುದಿಲ್ಲ, ಎಲ್ಲ ಪಕ್ಷದವರು ತಮ್ಮ ತಮ್ಮ ಪ್ರಯತ್ನದಲ್ಲಿ ಇದ್ದೇ ಇರೋರು. ಆದರೆ ಈಗಾಗಲೇ ಬಿ ಜೆ ಪಿ ಕೆಲಸ ಕಾರ್ಯಗಳಾಗಲಿ ರಾಜ್ಯದಲ್ಲಿ ದೇಶದಲ್ಲಿ ಒಳ್ಳೆ ರೀತಿಯಿಂದ ಅದು ಒಳ್ಳೆ ರೀತಿಯಿಂದ ಇರ್ತದೆ. ನಮ್ಮಲ್ಲಿ ಕೂಡ ಜನಸಂಕಲ್ಪ ಆದರೆ ಮತ್ತು ಈ ಪ್ರಕಾರ ಯಾತ್ರೆಗಳು ನಡೆದು ಸ್ವಾಭಾವಿಕ ಅನಿಸ್ತದೆ. ಬರಜೋಡಿ ಯಾತ್ರೆ ಏನು ಮಾಡ್ತಿದ್ದರು ಅದೇನು ಬಹುತೇಕ ಏನು ಅಷ್ಟೇನು ಪರಿಣಾಮ ಆಗಲಿಕ್ಕಿಲ್ಲ. ಮತ್ತು ನಮ್ಮಲ್ಲಿ ನಮ್ಮದೇನು ಯಾತ್ರೆ ಇರ್ತದೋ ಅದು ಕೂಡ ಒಂದು ಒಳ್ಳೆಯ ಒಂದು ರೆಸ್ಪಾನ್ಸ್ ಸಿಗ್ತಾ ಇದೆ. ಯಾಕಂದರೆ ಜನರಿಗೆ ಇಷ್ಟು ಏನು 60-70 ವರ್ಷ ಅವರು ಏನು ರಾಜ್ಯ ಓಟ್ ಮಾಡಿದಾರೋ ಅಥವಾ ನಮ್ಮವರು ಒಂದು 10 ವರ್ಷದಲ್ಲಿ ಏನೇನು ಕೆಲಸ ಮಾಡಿದ್ದಾರೆ ಕೇಂದ್ರದಲ್ಲಿರ್ಬೋದು ರಾಜ್ಯದಲ್ಲಿರ್ಬೋದು, ಒಂದು ಟ್ರಿಮೆಂಡಸ್ ಅಂದರೆ ನಮಗೊಂದು ಉದಾಹರಣೆಯಾಗಿ ತೋರಿಸುವಂಥ ಎಲ್ಲ ಕೆಲಸ ಕಾರ್ಯಗಳು ಕೂಡ ನಡೆದವು. ಅದು ಜನರು ನೋಡ್ತಾರೆ, ವಿಶೇಷವಾಗಿ ಡಿ ಬಿ ಟಿ ಅನ್ಬೋದು. ಕೆಲವು